ಸೌರಭದಲ್ಲಿ ಹೆಣ್ಣು. ಒಡೆದ ಹಾಲು ವಿಷವರ್ತುಲವಾಗಿ ಧೂಮ್ರವಲಯದಲ್ಲಿ ಮಿನುಗುವ ನಕ್ಷತ್ರವಾಗಿ, ನಿಲುಕದ ನಕ್ಷತ್ರವಾಗಿಯೂ ಕೂಡ ಚಲಿಸುವ ಮೋಡಗಳಾಗಿ, ಇಬ್ಬನಿ ಕರಗಿ ಭೂಮಿ ಗೀತವಾಗಿ, ಮಣ್ಣಿನ ವಾಸನೆಯನ್ನು ಸವಿದು ಅರುಣ ರಾಗದಲ್ಲಿ ಮಿಂದು, 4 ತಂತಿಗಳಾಗಿ ನಾದಲೀಲೆಯ ಒಮ್ಮೆ ಹೊಂಗನಸು ಕಂಡು ಪರಾಕಾಷ್ಠೆಯನ್ನು ದಾಟಿ ಮುಖಜ್ಜಿಯ ಕನಸಿನಲ್ಲಿ ಮುಕ್ತಿ ಹೊಂದದೆ ಪ್ರಳಯ ಗರ್ಭದಲ್ಲಿ ಉದಿಸಿ ನವಮಾಸ ತೆತ್ತು ಕಡೆದವಳು ಹೆಣ್ಣು. ಉರಿಯುತ್ತಿರುವ ಕೆಂಪು ದೀಪದ ಕೆಳಗಿರುವವಳು ಹೆಣ್ಣು. ಸೆರೆಯ ಸರಳ ಹಿಂದೆ ನರಳುತ್ತಿರುವವಳು ಹೆಣ್ಣು. ಮುಂದೆ ಗೊತ್ತು ನಿಮಗೆಲ್ಲರಿಗೂ, ಸೂಳೆ ಬಜಾರದಲ್ಲಿ ಬವಣೆ ಪಡುವವಳು ಹೆಣ್ಣು. ಕಾಲಗರ್ಭದಲ್ಲಿ ಕಾಲಕೂಟ ವಿಷವರ್ತುಲದಲ್ಲಿ ಬವಣೆ ಪಡುವವಳು ಹೆಣ್ಣು. ಆ ವಿಷವನ್ನು ನುಂಗಿ ಅಮೃತಮತಿಯಾಗುವಳು ಹೆಣ್ಣು. ಮುತ್ತೈದೆಯಾಗಿ ಮಹಾಸತಿಯಾಗಿ ಇನ್ನೇನು ಹೇಳಲಿ, ಹೆಣ್ಣು ಹಣ್ಣು ಕಣ್ಣು ಮಣ್ಣು ಹುಣ್ಣು ಆಗುವಳು ಹೆಣ್ಣು. ಇನ್ನೇನು ಬಂಧಿಸಲಿ ಅಣ್ಣ, ಸೃಷ್ಟಿಕರ್ತೆಯೇ ಹೆಣ್ಣು. ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಕಾರಕವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.